ಇನ್ನು ಶಿವಮೊಗ್ಗದಲ್ಲಿ ಪಕ್ಷೇತರ ಅಭ್ಯರ್ಥಿ ಈಶ್ವರಪ್ಪ ಭರ್ಜರಿ ಪ್ರಚಾರವನ್ನ ನಡೆಸ್ತಾ ಇದ್ದಾರೆ. ಈಶ್ವರಪ್ಪಗೆ ಕಾಂಗ್ರೆಸ್ ಮುಖಂಡ ಶ್ರೀನಿವಾಸ್ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ಎಲ್ಲಾ ಕಡೆ ಜನ ನನ್ನ ಜೊತೆ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಈ ಬಾರಿ ಜನರು ನನ್ನ ಕೈ ಹಿಡಿಯೋ ವಿಶ್ವಾಸವಿದೆ ಅಂತ ಪ್ರಚಾರ ಸಭೆಯಲ್ಲಿ ಕೆಎಸ್ ಈಶ್ವರಪ್ಪ ಭಾಷಣದಲ್ಲಿ ಹೇಳಿದರು. ಶಿಕಾರಿಪುರ ಸೊರಬದಲ್ಲಿ 25,000 ಕುಟುಂಬಕ್ಕೆ ಭೂಮಿ ಹಕ್ಕು ಸಿಕ್ಕಿಲ್ಲ, ಸಂತ್ರಸ್ತರಿಗೆ ನ್ಯಾಯ ಕೊಡೋ ನಿಟ್ಟಲ್ಲಿ ಪ್ರಯತ್ನ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಜನರಿಗೆ ಭರವಸೆಯನ್ನ ಕೊಟ್ಟರು ಈಶ್ವರಪ್ಪ. ಎಲ್ಲಾ ಕಡೆ ನನಗೆ ಜನಬೆಂಬಲ ವ್ಯಕ್ತವಾಗ್ತಾ ಇದೆ, ಹಲವು ನಾಯಕರು ನನಗೆ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಈಶ್ವರಪ್ಪ ಹೇಳಿಕೆಯನ್ನ ಕೊಟ್ಟರು. ಅಬ್ಬರದ ಪ್ರಚಾರವನ್ನ ಕ್ಷೇತ್ರದಾದ್ಯಂತ ನಡೆಸಿದ್ದಾರೆ ಶಿವಮೊಗ್ಗದಲ್ಲಿ ಪಕ್ಷೇತರ ಅಭ್ಯರ್ಥಿ ಈಶ್ವರಪ್ಪ. ಎಲ್ಲಾ ಕಡೆ ಜನ ಬೆಂಬಲ ವ್ಯಕ್ತವಾಗ್ತಾ ಇದೆ, ಕ್ಷೇತ್ರದಾದ್ಯಂತ ಅಬ್ಬರದ ಪ್ರಚಾರವನ್ನ ಈಶ್ವರಪ್ಪ ನಡೆಸ್ತಾ ಇದ್ದಾರೆ, ಅದ್ದೂರಿ ಸ್ವಾಗತ ಸಿಗ್ತಾ ಇದೆ. ಹೋದಲ್ಲೆಲ್ಲ ಯಾವ ಭಾಗಕ್ಕೋದರೂ ಕೂಡ ನಿರೀಕ್ಷೆ ಮೀರಿ ಶ್ರೀಸಾಮಾನ್ಯ ನನ್ನ ಜೊತೆ ಬರ್ತಾ ಇದ್ದಾರೆ. ಇವತ್ತು ಬೆಳಗ್ಗೆಯಿಂದ ಸಂಜೆ ತನಕ ತೀರ್ಥಹಳ್ಳಿ ಭಾಗದಲ್ಲಿ ನಾನು ಇರ್ತೇನೆ, ನಾಳೆ ದಿನ ಬೆಳಗ್ಗೆಯಿಂದ ಸಂಜೆ ತನಕನೂ ಕೂಡ ಬೈಂದೂರು ಭಾಗದಲ್ಲಿ ಇರ್ತೇನೆ. ಹೀಗೆ ಇಡೀ ಜಿಲ್ಲೆಯಲ್ಲಿ ನಿರೀಕ್ಷೆಗೆ ಮೀರಿ ಎಲ್ಲ ಪಕ್ಷದ ಜನ, ನಾನೇನು ಇವಾಗ ತೀನಾ ಶ್ರೀನಿವಾಸ್ ಬಂದೋದ್ರು ಕಾಂಗ್ರೆಸ್ ಹಿಂದಿನ ಅಧ್ಯಕ್ಷರು, ಇವತ್ತು ನನಗೆ ಬೆಂಬಲ ಕೊಡ್ತೀನಿ ಅಂತ ಹೇಳಿದ್ದು ಅದೇ ಪ್ರಕಾರ. ಈಗ ಕಾಂಗ್ರೆಸ್ನಲ್ಲಿ ಕೆಲಸ ಮಾಡ್ತಾ ಇರೋಂಥ ಅನೇಕ ವ್ಯಕ್ತಿಗಳು ಹೇಳ್ತಾರೆ, ಗೀತಾ ಶಿವರಾಜ್ ಕುಮಾರ್ಗೆ ನಾವು ಬೆಂಬಲ ಕೊಡಲ್ಲ, ಅವ್ರು ಗೆಲ್ಲಲ್ಲ, ಯಡಿಯೂರಪ್ಪನವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿರೋರು. ಎರಡನೇದು, ರಾಘಣ್ಣನ ಓಟ್ ಕೊಡೋಕ್ಕೆ ನಮಗೆ ಸಮಾಧಾನ ಇಲ್ಲ, ನಾವು ಕೊಡಲ್ಲ. ಹಾಗಾಗಿ ನಿಮಗೆ ಓಟ್ ಕೊಡ್ತೀವಿ ಅಂತ ಕಾಂಗ್ರೆಸ್ನವ್ರು ಹೇಳ್ತಿದ್ದಾರೆ. ಅದೇ ರೀತಿ ಜೆ ಡಿ ಎಸ್ಸಿನ ದೊಡ್ಡ ಸಂಖ್ಯೆ, ಭದ್ರಾವತಿ ಮತ್ತು ತೀರ್ಥಹಳ್ಳಿ ಭಾಗದ ಅತಿ ಹೆಚ್ಚು ಸಂಖ್ಯೆ ನನ್ನ ಜೊತೆ ಬಂದಿರೋದು ತುಂಬ ಸಂತೋಷ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.